नम्मूर टीवी वाहिनिया समस्त वीक्षकरिगू सह नमस्कार स्नेहितरे नानिवत्तु नम्म चन्नेगौडरु तोटक्के बंदिद्देने नम्मूर टीवी नोडुवंतह एष्टो जन प्रगतिपर कृषिकरिगे इवर परिचय इरुत्ते ईगागले अवरु नम्मूर टीवियल्लि तुंबा विचारगळ बग्गे रैतरिगे ओंदु उत्तमवादंतह माहितियन्न कोट्टिद्दारे ಹಾಗಾಗಿ ಇವತ್ತು ನಾನು ಅವರದೇ ತೋಟದಲ್ಲಿ ಬಂದಿದ್ದೇನೆ ಇವತ್ತು ನೀವು ನೋಡ್ತಾ ಇರುವಂತಹ ಬೆಳೆ ಕುಂಬಳ ಬೆಳೆ ಕುಂಬಳಕಾಯಿ ಗಿಡ ಯಾವ ರೀತಿ ಅದರಿಂದ ಆದಾಯವನ್ನ ಪಡೆಕೊಳ್ಳೋದು ಅವರು ಹೇಳ್ತಾ ಇದ್ರು ಖರ್ಚಿಲ್ಲದೆ ಆದಾಯವನ್ನ ಪಡೆಕೊಬಹುದು ಕಣಮ್ಮ ಇದರಲ್ಲಿ ಅಂತ ಸೋ ಹಾಗಾಗಿ ನಾನು ಸಹ ಹೌದಾ ನಮ್ಮ ರೈತರಿಗೆ ಹಾಗಾದ್ರೆ ಒಂದು ಮಾಹಿತಿ ಕೊಡಿ ಸರ್ ಅಂತ ಕೇಳಿ ಇವತ್ತು ಅವರು ನಿಮಗೆ ಖರ್ಚಿಲ್ಲದೆ ಕುಂಬಳಕಾಯಿ ಬೆಳೆದು ಯಾವ ರೀತಿ ಆದಾಯವನ್ನ ಪಡೆಕೊಬಹುದು ಅನ್ನೋದರ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ಬನ್ನಿ ಅವರನ್ನ ಮಾತಾಡಿಸೋಣ ಸರ್ ನಮಸ್ತೆ ನಮಸ್ತೆ ನಮ್ಮ ಈ ನಮ್ಮೂರ ಟಿವಿ ವಾಹಿನಿಯವರಿಗೆ ನಮ್ಮ ಗ್ರಾಮ ಮತ್ತೆ ನನ್ನಿಂದ ವೈಯಕ್ತಿಕವಾಗಿ ಧನ್ಯವಾದ ಹೇಳ್ತಾ ಇವತ್ತು ಈ ಅಮ್ಮ ನಮ್ಮ ಇಡಿ ತೋಟನ ಮಾಡ್ಕೊಂಡಾಗಿರ ಸಮಗ್ರ ಕೃಷಿ ಬಗ್ಗೆ ಸಮಗ್ರ ಸಾವಯವ ಕೃಷಿ ಬಗ್ಗೆ ಈಗಾಗಲೇ ಅನೇಕ ರೈತರು ಅದರಿಂದ ಮಾಹಿತಿ ಹಂಚಿಕೊಂಡು ಸುಮಾರು ಜನ ರೈತರುಗಳು ಪಾಪ ಒಳ್ಳೆ ಮಾರ್ಗದರ್ಶನದೊಳಗೆ ಬೆಳಿತಾವ್ರು ಬೆಳೆ ಇನ್ನೊಂದಷ್ಟು ಜನ ಅದೇ ತರ ಬೆಳ್ಕೊಂಡು ಲಾಭದಾಯಕವಾಗಿ ಬೆಳಿಬೇಕು ನನ್ನ ಥಿಂಕಿಂಗ್ ಏರರ್ ಇಷ್ಟೇನೆ ಕಡಿಮೆ ಖರ್ಚು ಮಾಡಿ ಹೆಚ್ಚಿನ ಆದಾಯ ಗಳಿಸಬೇಕು ಬರಿ ಖರ್ಚು ಹೆಚ್ಚು ಮಾಡಿ ಆದಾಯ ಕಡಿಮೆ ತಗೊಂಡ್ರೆ ರೈತ ಅಲ್ಲ ಅದು ಇವತ್ತಿನ ಒಂದು ನೈತಿಕ ಇದೆ ಏನಂತಂದ್ರೆ ಕಾನ್ಸೆಪ್ಟ್ ಏನಂತ ಹೇಳಿದ್ರೆ ಖರ್ಚು ಕಡಿಮೆ ಮಾಡಬೇಕು ಲಾಭ ಜಾಸ್ತಿ ಮಾಡಬೇಕು ಯಾವುದೇ ಬೆಳೆ ಆಗಿರಲಿ ನಾನು ಹೇಳಿದಿನ ವಾರ್ಷಿಕ ಬೆಳೆ ಆಗಿರಬಹುದು ತ್ರೈಮಾಸಿಕ ಬೆಳೆ ಆಗಿರಬಹುದು ಅರ್ಧ ವಾರ್ಷಿಕ ಆಗಿರಬಹುದು ಅಥವಾ ಮಾಸಿಕದ ಬೆಳೆನೋ ಆಗಿರಬಹುದು ಯಾವುದೇ ಬೆಳೆ ಮಾಡ್ರಿ ನೀವು ನಾನು ಹೇಳೋದು ಈಗ ಒಂದು ಸೊಪ್ಪು ಚಲ್ತಾನೆ ಸೊಪ್ಪಿಗೆ ಕೊಟ್ಟಿಗೆ ಗೊಬ್ಬರ ಹಾಕೊಂಡು ಕೊಟ್ಟಿಗೆ ಗೊಬ್ಬರದಾಗ ಬೆಳೆದ್ರೆ ಇದರೊಳಗೆ ಸಾರ್ವಜನಿಕರಲ್ಲಿ ಜಾಸ್ತಿಯಾಗಿ ಆ ಸೊಪ್ಪಿಗೆ ಬೇಡಿಕೆ ಇರ್ತದೆ ಬೇರೆ ಕಟ್ 10 ರೂಪಾಯಿ ಮಾರ್ದು ಇದು 20 ರೂಪಾಯಿ ಮಾರ್ಬೋದು ಇದು ಅವನಿಗೆ ಗೊತ್ತಿರಬೇಕು ಸಾವಯವ ಕೃಷಿ ಮಾಡಿದ್ರೆ ಆದಾಯ ಜಾಸ್ತಿ ಅಂತಕಂತ ಬದಲಾವಣೆ ತಲೆಗೆ ಹೋಗಬೇಕು ಇರ ಗೊಬ್ಬರ ಬೇರೆಯವರಿಗೆ ಮಾರ್ಕೊಂಡು ಇವರು ಬರೀ ಡಿ ಎ ಪಿ ಹಾಕ್ಬಿಟ್ಟು ಬೆಳೆದ್ರೆ ಡಿ ಎ ಪಿ ತಿಂದರೆ ನಮಗೆ ಕ್ಯಾನ್ಸರೇ ಬತ್ತವು ಅದು ಮಾಡಬಾರ್ದು ಯಾವುದೇ ರೈತನ ಇವತ್ತಿನ ದಿನ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಸೀಗುಂಬಳ ಇದು 3 ತಿಂಗಳು ಬೆಳೆ 90 ಕಟಾವೇ ಆಗಿಬಿಡ್ತದೆ ಇನ್ನು ನಾಟಿ ಮಾಡಿದಾಗಿಂದ 90 ಕಟಾವ್ ಆಗಿಬಿಡ್ತದೆ ಇದು ಒಂದು ಎಕರೆಗೆ ಅಂದಾಜು ಉಳುಮೆ ಮಾಡಿದಾಗಿಂದ ನಾನು ಯಾಕೆಂತ ಹೇಳಿದ್ರೆ ನಾನು ಟ್ರ್ಯಾಕ್ಟರ್ ಅವರೇ ಉತ್ಕೊಂಡು ಮಾಡೋದಕ್ಕೆ ಭಾಳ ಕಡಿಮೆ 15,000 ಖರ್ಚಾಗ್ತದೆ ಎಕರೆಗೆ ಅವನೇ ಮಾಡಿದಾಗ ಒಂದು 20,000 ರೂಪಾಯಿ ಖರ್ಚು ಬರ್ಬೋದು ಇದರೊಳಗೆ ಒಂದು ಎಕರೆಗೆ ಚೆನ್ನಾಗಿ ಬೆಳೆದ್ರೆ 12-13 ಟನ್ ಬರ್ತದೆ ಎಕರೆಗೆ ಅವನು ಸಾಧಾರಣವಾಗಿ ಬೆಳೆದ್ರೆ 10 ಟನ್ ಅಂತೂ ಮಿನಿಮಮ್ ಬಂದೇ ಬರ್ತದೆ ಒಂದು ಎಕರೆಗೆ ಸೀಗುಂಬಳ ಒಂದು ಎಕರೆ ಮನೆ ನಾನು 2 ಎಕರೆಗೆ ಹಾಕಿದಾಗ ಬನ್ನೆ ಒಂದು ಕೆ ಜಿ 10 ರೂಪಾಯಿ ಹಿಂಗಿಲ್ಲ ತೋಟದಾಗ ಅವನೇ ಕಿತ್ಕೊಂಡು ಹೋಗಿದ್ದು ಇದನ್ನು ವೆಸ್ಟ್ ಬೆಂಗಾಲಿಗೆ ಕಳಿಸ್ತಾ ಅವನು ಇಲ್ಲಿಂದ 1,28,000 ರೂಪಾಯಿ ಲಾರಿ ಬಾಡಿಗೆ ಕೊಟ್ಟು ಈ ಕಾಯಿ ಅಲ್ಲಿ ಕಳಿಸ್ತಾ ನಾನು ಅವ್ನು ಕೇಳಿದೆ ಕೋಲಾರದವನು ತಗೊಂಡಿದ್ದನು ಏನು ಅಂತ ಕೇಳಿದಾಗ ಅವನು ಕೆ ಜಿ ಅಲ್ಲಿ 50 ರೂಪಾಯಿ ಹೋಯ್ತಂತೆ ನನಗೆ ಕೊಟ್ಟಿದ್ದು ಬರೀ 10 ರೂಪಾಯಿ ಇಲ್ಲಿ ಅಲ್ಲ ರೈತನ ಕಷ್ಟ ರೈತನ ದುಃಖ ದುಮ್ಮಾನಗಳು ತಿಳ್ಕೊಬೇಕು ಅಂತ ಹೇಳಿದ್ರೆ ರೈತನಿಗೆ ನಿಜವಾಗಿ ಬೆಲೆ ಇಲ್ಲದೆ ಇರೋದಾಗಿರೋದು ಯಾಕಂದರೆ ನಮಗೆ ನಾವೇ ಚಿಟ್ಟಿಂಗ್ ಮಾಡ್ಕೊತಾ ಇರೋದು ಇದು ಟೋಪಿ ಹಾಕೋ ಬುದ್ಧಿ ಬಿಡಬೇಕು ಇನ್ನು ಇದೊಂದು ಎಕರೆಗೆ ಒಂದು 20,000 ಖರ್ಚು ಮಾಡಿದ್ರೆ ಕನಿಷ್ಠ ಒಂದು ಎಕರೆಗೆ 1,00,000 ರೂಪಾಯಿ ಲಾಭ ಸಿಗ್ತದೆ 10 ರೂಪಾಯಿ ಹೋದರೆ ನಾಳೆ ಕನಿಷ್ಠ ಬೆಲೆ ಹೇಳಿದ್ರು ನಾನು ಜಾಸ್ತಿ ಬಂದು ಅದ್ರ ಮೇಲೆ ಅವನಿಗೆ ಸೇರ್ಕೊಂಡಿದ್ದು ಇದು ಖರ್ಚು ಕಡಿಮೆ ಇರೋದ್ರಿಂದ ಇಂಥ ಬೆಳೆಗಳ ಕಡೆ ಒತ್ತು ಕೊಡಬೇಕು ನಮ್ಮ ರೈತರು ಒಬ್ಬ ಏನೇನೋ ಮಾಡೋದ್ರೆ ಅದನ್ನೇ ಮಾಡೋಕ್ಕೆ ಓದ್ತಾ ಇರ್ತಾರೆ ನಾನು ಇದನ್ನು ಮಾಡಿದ್ದೀನಿ ಕುಂಬಳ ಕುಂಬಳದೊಳಗೆ ನಾನು ಬೇರೆ ಬೆಳೆನೂ ಮಾಡ್ಕೊಂಡಿದ್ದೀನಿ ಅಂಥರ್ ಬೆಳೆನೂ ಮಾಡ್ಕೊಂಡಿದ್ದೀನಿ ನಿಮ್ಗೆ ಕಾಣ್ಬೋದೇನೋ ಆ ಕುಂಬಳದ ನೀರು ಕಟ್ಟ ಸಾಲಿನೊಳಗೆ ನಾನು ಮುಸುಕಿನ ಜೋಳ ನಾಟಿ ಮಾಡಿದ್ದೀನಿ ಜೋಳ ಬೆಳೆದ್ಬಿಟ್ಟು ದುಡ್ಡಿಗಲ್ಲ ಅದು ನಮ್ಮ ಹತ್ರ ಇರ್ತಕ್ಕಂಥ ಕುರಿ ಕೋಳಿ ಮೇಕೆ ದನಗಳಿಗೆ ಆಹಾರ ಆಯಿತು ಅಕೌಂಟ್ಕೊಂಡಂಥ ಲಾಭ ಅದು ಲಾಭನೇ ತಾನೆ ನಮಗೆ ಅದಕ್ಕೆ ಯಾವಾಗೂ ಮಲ್ಟಿ ಕ್ರಾಪ್ ಸಿಸ್ಟಮ್ ಮಾಡ್ಬೇಕು ರೈತ ಒಂದು ಬೆಳೆ ಒಳಗೆ 3 ಬೆಳೆ ಮಾಡ್ಕೊಬೇಕು ಅವನು ಈಗ ಕೋಸೋಯನ ಹಾಕಿದ ಅದ್ರ ಪಕ್ಕದ ಚೆಂಡು ಅನ್ನೋ ಏನೋ ಒಂದು ಅಲ್ಪಾವಧಿ ಬೆಳೆ ಲಾಭ ಬರುತ್ತಾರೆ ಮಾಡ್ಕೊಂಡು ಬೆಳಿಬೇಕು ಯಾವುದೇ ರೈತ ಇರ್ಬೋದು ಈ ಕುಂಬಳ ಅಂತ ನನ್ನ ಲೆಕ್ಕದಾಗೆ ನಷ್ಟ ಏನು ಇಲ್ಲೇ ಇಲ್ಲ ಇದರೊಳಗೆ ಏನು ಸರ್ ಕೇಳ್ಬಂದೆವು ಸರ್ ಇದು ಮಾರ್ಕೆಟಿಂಗ್ ಹೆಂಗೆ ಅಂತ ಮಾರ್ಕೆಟಿಂಗ್ ನೀವು ಬೆಳೆದ್ರೆ ನಿಮ್ಮ ಹತ್ರಕ್ಕೆ ಬಂದು ಅವನು ಒಂದೇ ಸಾರಿ ಕಿತ್ಕೊಂಡಂತ ಇದು ಕುಂಬಳ ಹೆಂಗೆ ಅಂದರೆ ನಮ್ಮ ನಾಟಿ ಕುಂಬಳದಾಗ ಆವಾಗ ಒಡೆದು ಬಿಡೋಲ್ಲ ಇದು ಇದನ್ನು 15 ದಿನಕ್ಕೆ ಏನು ಅವಶೇಷನೇ ಇರೋಲ್ಲ ಇಲ್ಲಿ 90 ದಿನ ಕ್ಲೋಸ್ ಆಗಿಬಿಡ್ತು ಒಂದೇ ಸಾರಿ ಕಿತ್ತುಂಬೋದು ಇದು ಲಾರಿಗೆ ಈ ಕಲ್ಲಂಗಡಿ ಕರ್ಬೂಜ ಕೀಳ್ತಾರೆ ಆ ಥರ ಇದು ಭಾಳ ಸರಳ ಇರೋದು ಇದ್ರೊಳಗೆ ಭಾಳ ಕಾಸ್ಟ್ಲಿ ಅಂದರೆ ಬೀಜನೇ 50 ಗ್ರಾಮ್ ಬೀಜ 450-500 ರೂಪಾಯಿ ಇರ್ತದೆ ಒಂದು ಎಕರೆಗೆ ಒಂದು 400 ಗ್ರಾಮ್ ಬೀಜ ಬೇಕಾಗ್ತದೆ ಅಷ್ಟು ಬಿಟ್ಟರೆ ಭಾಳ ದುಡ್ಡೇನು ಖರ್ಚು ಬರಲ್ಲ ಇದಕ್ಕೇನು ಕೊಟ್ಟಿಗೆ ಗೊಬ್ಬರ ಹಾಕೊಂಡ್ರೆ ಸಾಕು ಲಾಗೋಡು ಏನು ಬೇಕಾಗಲ್ಲ ಔಷಧಿನೇನು ಒಂದು 2,000 ಸುಮ್ಮನೆ ಸ್ಪ್ರೇ ಮಾಡ್ಕೊಂಡ್ರೆ ಸಾಕು ಚಿಕ್ಕದಾಗಿದ್ದಾಗ ಅಂದರೆ ನಾನು ಹೇಳಿದ್ನಲ್ಲ ಒಂದು ಎಕರೆಗೆ 20,000 ಖರ್ಚು ಮಾಡಿದ್ರೆ 1,00,000 ರೂಪಾಯಿ ಲಾಭ ಗಳಿಸ್ಬೋದು ಔಷಧಿಗಳನ್ನು ಸಿಂಪಡಣೆ ಮಾಡ್ಬೇಕಮ್ಮ ಒಂದು 2 ಸಾರಿ ಹೊಡಿಬೇಕು ಗುರುಗಂಜಿ ಹುಳ ಅಂತ ಬರ್ತಾ ಸುಳ್ಳಿ ಸಣ್ಣ ಗಿಡ ಇದ್ದಾಗ ತಿನ್ಬಿಡ್ತಾವೆ ಔಷಧಿ ಸ್ಪ್ರೇ ಮಾಡಬೇಕು ಒಂದು 2 ಸಾರಿ ಬೇರೆ ಬೆಳೆಗಳಂಗೆ ಒತ್ತಿ ಒತ್ತಿ ಹೊಡಿಬೇಕಾಗಿಲ್ಲ ಈಗ ಇದು ಪೂರ್ತಿ ಮುಗೀತು ಅಂತ ಇನ್ನ ಇನ್ನು 2 ಸಾರಿ ನೀರು ಕಟ್ಟಿದ್ರೆ ಇದು ಪೂರ್ತಿ ಬೆಳೆನೇ ಸಂಪೂರ್ಣವಾಗಿ ಮುಗೀತಿದ್ದು ಅಕ್ಟೋಬರ್ 25 ತಾರೀಕು ನಾಟಿ ಮಾಡಿದ್ದೀವಿ ಡಿಸೆಂಬರ್ 25 ಮುಗಿದೇ ಬರ್ತದೆ ಅಂತರ ಈ ಮಳೆಗಾಲ ಆದರೆ 10 ಅಡಿಗೆ 10 ಅಡಿ ಹೊಡಿಬೇಕು ಈಗ ನಾವು ಹೊಡ್ತಿರೋದು ಹಿಂಗಾರು ಮುಕ್ತಾಯ ಅಂತ ಹೊಡಿದೀವಿ ನಾನು 8 ಅಡಿಗೆ ಹೊಡ್ತೀನಿ
ಇನ್ಮೇಲೆ ಬೇಸಿಗೆಯೊಳಗೆ ಉಣ್ತೀವಿ ಅಂದ್ರೆ ಏಳಡಿ ಕೊಡಿದ್ರೆ ನಡೀತದೆ. ಕಾರಣ ಏನಂತ ಹೇಳ್ತೀನಿ, ಅಂತರದೊಳಗೆ ಕಳೆಯಿಂದ ನೋಡ್ಕೊಂಡು ರೋಟ್ರಿ ಹೊಡ್ಕೊಂಬಿಡ್ಬೋದು. ಈ 8 ಅಡಿ ಜಾಗ ಇರೋದ್ರಿಂದ ಗ್ಯಾಪ್ ಎಲ್ಲ ಕಳೆ ಬರೋದಂಗೆ ರೋಟ್ರಿ ಹೊಡ್ಕೊಂಬಿಡ್ಬೋದು ಅವನು. ಕಳೆ ಕೇಳೋದಕ್ಕೆ ಇರಲ್ಲ. ಇದೇನು ಮಾಡಿ ಸುಮ್ಮನೆ ಗುದ್ದು ಮಾಡಿದ್ರೆ ಸಾಲ್ ಮಾಡಿ ಮಣ್ಣಾಕದ ಅಷ್ಟೇ. ಇದಕ್ಕೇನಂತ ಸಸಿ ಬೀಜನೇ ಹಾಕಿದೀರ? ಬೀಜ ಒಳ್ಳೆ ಬೀಜ. ಇದು F1 ಅಂತ ಇದರ ಹೆಸರು. F1 ಅಂತ ಒಳ್ಳೆ ವೆರೈಟಿ ಇದು. ಕಾರಣ ಅಂತಂದ್ರೆ ಕಾಯಿ ಗಟ್ಟಿನೂ ಇರ್ತದೆ, ಪಾರ್ಸಲ್ ತಡೀತದೆ. ಇಲ್ಲಿಂದ ಲಾರಿ 8 ದಿನ ಹೋಗ್ಬೇಕು. ನಮ್ಮಲ್ಲಿ ಯಾರು ತಿಂತಾರಮ್ಮ ಇದ್ರನ್ನ? ಒಂದು ಕಾಯಿ ತಗೊಂಡ್ರೆ 3 ದಿನ ಆಗ್ತದೆ ಮನೆಗೆ. ಇದನ್ನ ಹೊರಗಡೆ ಕೊತ್ತದೆ ಉತ್ತರ ಭಾರತ. ಅಲ್ಲಿ ಶೇಖರಣೆ ಮಾಡಿಕೊಂಡು ಎಲ್ಲ ಸ್ವೀಟು ಇದ್ರೊಳಗೆ ಮಾಡೋದು ಆ ಕಡೆ. ಉತ್ತರ ಭಾರತ ಏನದೆ, ನಾನು ಎಲ್ಲ ರಾಜ್ಯಗಳಲ್ಲಿ ಹೋಗಿದ್ದೀನಿ, ಯಾವುದೇ ಸ್ವೀಟ್ ಮಾಡಿದ್ರು ಸೀಗುಂಬಳ ಬೂದುಗುಂಬಳದಾಗೆ ಮಾಡೋದು ಜಾಸ್ತಿ. ಹಂಗಾಗಿ ಇದು ಹೊರಗಡೆ ಕೊತ್ತ. ಇಲ್ಲಿ ನಮ್ಮಲ್ಲಿ ಏನಮ್ಮ ಈಗ ಇಡೀ ತಾಮ್ಗೊಂಡು ಹತ್ತು ಕಾಯಾದ್ರೆ ಇಡೀ ಮನ್ಮನ್ಗೆ ಹಂಚ್ಬಿಡೋದು ಆ ಥರ. ಹಂಗಾಗಿ ಮಾರ್ಕೆಟ್ ಅವರೇ ಬರ್ತಾರೆ, ಅವರೇ ಬಂದು ಕೊಂಡ್ಕೊಂತಾರೆ. ನಿಮ್ದು 1 ಎಕರೆ 2 ಎಕರೆ ಅದೇ ಅಂತ ಹೇಳಿದ್ರೆ ಕಾಂಟ್ಯಾಕ್ಟ್ ನಂಬರ್ ಇಕ್ಕೊಬೇಕು. ಅವರೇ ಬಂದು ಅವರೇ ಕಿತ್ಕೊಂಡು ತುಂಬ್ಕೊಂಡು ಹೋಗ್ತಾರೆ. ನೀವು ಕಿತ್ಕೊಟ್ರೆ ಆ ಕಾಸು ಕೂಲಿ ಕೊಡ್ತಾರೆ, ಇಲ್ಲದ ಅವರೇ ಕೂಲಿ ಕೊಟ್ಟು ಕಿತ್ಕೊಂಡು ತುಂಬ್ಕೊಂಡು ಹೋಗ್ತಾರೆ. ಇದು ಭಾಳ ಈಸಿಯೆಸ್ಟ್ ಬೆಳೆ, ರೈತ ಸೋಂಬೇರಿ ರೈತನಿಗೆ. ನೋಡಮ್ಮ, ದುಡಿತಕ್ಕಂಥನಿಗೆ ಸತತವಾಗಿ ಸಂಪತ್ತು ಸೇರ್ತಾನೆ ಇರ್ತದೆ, ಸೋಂಬೇರಿಯಾಗಿ ಮಲಗಿರೋನಿಗೆ ಯಾವುದು ಸೇರಲ್ಲ. ಇದು ಥಿಯರಟಿಕಲ್ ನೋಡೋಕೆ ನೀವು, ಯಾವ ರೈತ ಎಷ್ಟೆಷ್ಟು ಶ್ರಮ ಆಗ್ತಾನೆ ಆ ಶ್ರಮಕ್ಕೆ ಪ್ರತಿಫಲ ಇದ್ದೇ ಇರ್ತದೆ. ಯಾರು ನನಗೇನೂ ಬೇಡ ಅಂತೇಳಿ ರಗ್ಗದ್ಗಳು ಮಲಿಕಂದ್ರೆ ಅಲ್ಲೇ ಮಲಗಿರ್ತಾನೆ. ಅವನು ಹೇಳ್ತಾನೆ, ದೇವ್ರು ನನಗೆ ಏನು ಹಿಂಗೆ ಮಾಡಿಬಿಟ್ಟ, ಏನೂ ಮಾಡಿಲ್ಲ ದೇವರು, ದೇವ್ರು ಕೆಲಸ ಮಾಡಬೇಡ ಅಂತೇಳಿ ನನ್ನ ಮೇರೆಗನ ಅಲ್ವಾ. ಏನೆಲ್ಲ ಸಾಧ್ಯ ಮಾಡ್ಬೇಕು ಅದನ್ನು ಹೇಳ್ತಾನೆ. ಇವಾಗ ನೀರಾವರಿ ಇಲ್ಲ, ಒಣ ಬೇಸಾಯ ಇದ್ದಾಗ ಏನೂ ಮಾಡ್ಬೋದಲ್ಲ. ಒಂದು ಚಿಕನ್ ಮೆಸ್ತಂದು ನಾನು ಹೇಳಿದ್ದೀನಿ ಹಿಂದೆ, ಒಂದು 30 ಮೂವತ್ತು ಹಾಕ್ಕೊಂಡ್ರೆ ಒಂದಷ್ಟು ನಾಟಿ ಕೋಳಿ ಬಿಟ್ಕೊಳ್ಳೋದು, ಇದೊಂದು 5 ಕುರಿನ ಒಂದು 5 ಮೇಕೆನ ಮಡ್ಕೊಂಡು ಸಾಕೊಂಡು ಏನು ಮಾಡ್ಬೇಕಲ್ಲ. ಇವತ್ತು ದಿನ ಏನಾಗಿದೆ ಅಂದರೆ ಮಹಿಳೆಯರಿಂದ ಮನೆ ನಡೀತಾವೆ. ಇದು ನಾನು ಹೇಳೋದು ಬರ್ತೇವೆ ಅವಾಗೆ. ಪುರುಷರು 100% ಎಲ್ಲ ಸೋಂಬೇರಿಗಳು ಕುಡುಕರು, ದುಶ್ಚಟಕ್ಕೆ ಬಲಿಯಾಗಿದ್ದಾರೆ. ಈ ಧರ್ಮಸ್ಥಳದ ವತಿಯಿಂದ ಬಿಡಿಸ್ತಾವ್ರೆ. ಏನು ಬಿಡಿಸ್ತಾ ಕರ್ಕೊಂಡು ಬಿಡಿಸ್ತಾರೆ, ತಿರ್ಗಿ ಬಂದು ಕುಡಿತಾನೆ. ಇವತ್ತು ಅವ್ನು ಏನು ಹೆಣ್ಣುಮಕ್ಳು ಎಂತಾನು ಮನೆಯೊಳಗೆ ಜೀವನಕ್ಕೆ ಹಾಕ್ತಾರೆ, ರಾತ್ರಿ ಊಟ ಅಷ್ಟೇ ಅವನಿಗೆ. ಇವ್ನು ಯಾವಾಗ ಫ್ಲಾಟಾಗಿ ಮಲಗೇ ಇರ್ತಾನೆ. ನಮ್ಮ ಹತ್ರ ನೋಡಮ್ಮ, ಸುಮಾರು ಜನ ಕೆಲಸಕ್ಕೆ ಬರ್ಬತ್ತಾ ಇಲ್ಲ ಈಗ. ಅವರು ಬೆಳಗ್ಗೆನೇ ಕುಡಿದ್ಬಿಟ್ಟಿರ್ತಾರೆ. ನಾನು ಕುಡಿದ್ರು ಬೇಡಪ್ಪ ಅಂತಲೇ ಹೇಳಿಬಿಟ್ಟೆ. ಕುಡಿದ್ಬಿಟ್ಟು ನಾವು ತೊಡತಕ್ಕ, ನಾವು ಅನಾವಶ್ಯಕ ನಾವು ದುಡ್ಡು ಕೊಟ್ಟು ಅವರು ಬದುಕಲಿಲ್ಲ ಅಂದ್ರೆ ಹೆಂಗಮ್ಮ ನಮ್ಮ ದುಡ್ಡು ವ್ಯಯ ಮಾಡ್ಕೊಬೇಕು? ಈಗ ನಾವು ಇರೋದ್ರಿಗೆಲ್ಲ ಥ್ರೂ ಏನು ಬೇಕೋ ಸರಳವಾಗಿ ಮಾಡ್ಕೊಂಡಿದ್ವಿ. ಇನ್ನೂ ಸರಳೀಕರಣಕ್ಕೆ ಏನೇನು ಇದ್ದರೆ ಅದು ಮಾಡ್ಕೊಂಬಿಡೋದು. ಕೃಷಿ ಬಿಟ್ಟಂತೂ ಎಲ್ಲೂ ಹೋಗೋದು ಬೇಡ. ಕೃಷಿ ಒಳಗೆ ಒಳ್ಳೆ ಆದಾಯ ಅದಮ್ಮ, ಕೃಷಿ ಒಳಗೊಂದು ಅಟ್ಟ ನಮ್ಮ ಮಾತೇ ಇಲ್ಲ. ಆಮೇಲೆ ಭೂಮಿ ತಾಯಿ ಬಂಜೆ ಅಲ್ಲ. ಈಗ ಅವ್ನು ಹೇಳಿದ್ ನಾನು ಹೂಕೋಸಾಗಿ ಹೋಯ್ತು ಮಾಡೋಂಗ, ಹೋಗಿದ್ದು ಹೇಳ್ದ ಬಂದಿದ್ದು ಹೇಳಲಿಲ್ಲಲ್ಲ ಅವನು. ಹೌದು, ಈ ರೈತರದ್ದು ಹೆಂಗೆ ಅಂದರೆ ಬರೀ ಹೋಗಿದ್ದು ಹೇಳ್ತಾ ಇರ್ತೀವಿ ನಾವು. ಹೌದು, ಸಮಾನ ಅಂತರವಾಗಿ ತಗೊಬೇಕಮ್ಮ. ಈಗ ನೋಡಿ, ಸಮಾಜದೊಳಗೆ 100 ಜನನೂ ಒಳ್ಳೆಯವ್ರು ಇರೋಲ್ಲ. ದುಷ್ಟರು ಇರ್ತಾರೆ, ಶಿಷ್ಟರು ಇರ್ತಾರೆ. ಇಲ್ಲೂ ಇದ್ರಾಗ ಹಂಗೇನೇ. ಈಗ ಎಲ್ರಿಗೂ ಲಾಭನೇ ಬಂದರೆ ಈಡೇರ್ಯಾರು ನಮ್ಮನ್ನು. ಆದರೆ ನಾನು ಹೇಳೋದು ಇಷ್ಟೇ, ಏನೇ ಬೆಳೆ ಮಾಡಿರಿ, ಖರ್ಚು ಕಡಿಮೆ ಮಾಡಿರಿ, ಆದಾಯ ಲಾಭ ತಗೊಳಕ್ಕೆ ನೋಡಿರಿ. ಈ ಸರ್ಕಾರ ರಾಗಿ ಬೆಂಬಲ ಬೆಲೆ ಅವಾಗ ಹೇಳಿದೆ ನಿಮಗೆ, ಒಳ್ಳೆ ಬೆಂಬಲ ಬೆಲೆ, ಒಳ್ಳೆ ಐ ಕ್ಲಾಸ್ನ ಇಟ್ಕೊಟ್ಟವ್ರೆ. ಆದರೆ ನಾನು ಹೇಳೋದು, ಒಂದೇ ಸಾರಾಗಿ ಎಲ್ರಿಗೂ ಒಂದೇ ಏಕಮಟ್ಟದಾಗೆ ಮಾಡಿ, ಒಂದೇ ಕಾನೂನು ಮಾಡಿ, 10 ಕ್ವಿಂಟಲ್ ತಗೊಳ್ಳಿ, 20 ಕ್ವಿಂಟಲ್ ಎಲ್ಲ ರೈತರು ಹಾಕ್ಸ್ಕೊಳ್ಳಿ. ರೈತರು ನೀವು ಹೇಳ್ದಂಗೆ ಅಲ್ಸೋದು ಬೇಡ. ನೀವು ಆವಾಗಲೇ ಹೇಳಿದ್ರ, ನಿಮ್ಮ ಭಾಷೆ ಭಾಳ ಕಠಿಣವಾಗಿ ಮಾತಾಡಿದ್ರೆ. ನಾನು ಹೇಳೋದು, ಯಾರು ರೈತನಿಗೆ ತೊಂದರೆ ಕೊಡ್ತಾರೆ ಅವ್ರು ಉದ್ದಾರ ಆಗಲ್ಲ. ಯಾವುದು ಅಧಿಕಾರಿ ಇರ್ಬೋದು, ಮಂತ್ರಿ ಇರ್ಬೋದು, ರಾಜಕಾರಣಿ ಇರ್ಬೋದು, ಇವತ್ತು ದೇಶದ ಬೆನ್ನೆಲುಬು ಅಂತ ರೈತನ ಹೇಳ್ತಾರೆ. ಆ ಎಲುಬೆಲ್ಲ ಮುರಿದೇ ಹಾಕ್ಬಿಟ್ಟಾರೆ ರೈತರಿಗೆ. ಎಲುಬು ಯಾರು ರೈತನ ತಾವ ಏನೂ ಇಲ್ಲ. ನಾನು ಹೇಳೋದು, ಯಾರು ರೈತರಿಗೆ ಕೊಡ್ತಾರೆ ಆ ರೈತನ ಶಾಪ ಅವ್ರು ನೇರವಾಗಿ ತಟ್ತದೆ. ಈಗ ಬ್ರಾಹ್ಮಣರನ್ನು ಬೈದ್ರು, ಬ್ರಾಹ್ಮಣರ ಶಾಪ ತಟ್ತದೆ ಅಂತ ಹೇಳೋರು ಹಿಂದೆ. ಈಗ ಅದ್ರ ಜೊತೆಗೆ ಇದು ರೈತನ ಯಾರು ಅಲಸ್ತಾನೆ, ರೈತನಿಗೆ ಅವನ ಶಾಪ ಬೇಗ ಮುಟ್ತದೆ. ಇದು ನನ್ನ ಅನಿಸಿಕೆ. ಅದಕ್ಕೆ ಇಡೀ ರಾಜ್ಯ ಸಮಸ್ತ ಇವ್ರಿಗೆ ಸಂಕ್ರಾಂತಿ ಹಬ್ಬ ಶುಭಾಶಯಗಳನ್ನ ಅಡ್ವಾನ್ಸ್ ಆಗಿ ಹೇಳ್ತಾ, ಎಲ್ಲ ರೈತರೂ ಅವ್ರ ಶಕ್ತಾನುಸಾರ ಆದಷ್ಟು ಸಮಗ್ರ ಬೆಳೆ ಮಾಡ್ಕೊಂಡ್ರಿ, ಒಂದೇ ಬೆಳೆ ಮೇಲೆ ಡಿಪೆಂಡ್ ಆಗಬೇಡ್ರಿ ಅಂತಂದ, ಬೇರೆ ಬೇರೆ ಬೆಳೆ ಮಾಡ್ಕೊಂಡು ಹೆಚ್ಚಿನ ಆದಾಯ ಎಲ್ಲ ಕಡೆಗೆ ಸಶಸ್ತ್ರ ಆಗಲಿ ಅಂತ ಹೇಳ್ತಾ, ತಮಗೂ ನಮ್ಮ ಒಂದು ಗ್ರಾಮದ ಪರವಾಗಿ ಇರುತ್ತಿರುವಂಥ ವಂದನೆಗಳನ್ನ ಅರ್ಪಿಸ್ತೀನಿ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ, ಇದು ಚೆನ್ನೇಗೌಡರವರ ಒಂದು ಶ್ರಮದಿಂದ ಸಿಕ್ಕಿರುವಂಥ ಒಂದು ಪ್ರತಿಫಲ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ, ಅವರು ಸುಮಾರು ತಿಂಗಳುಗಳ ಈ ಒಂದು ಕನಸನ್ನು ಇಟ್ಕೊಂಡು ಇವತ್ತು ಧರ್ಮಸ್ಥಳ ಸಂಘದಿಂದ ಇಂತಹ ಒಂದು ಕನಸನ್ನು ನನಸು ಮಾಡಿದ್ದಾರೆ. ಏನದು ಅಂತಂದರೆ, ನಮ್ಮೂರು ನಮ್ಮ ಕೆರೆ ಎನ್ನುವಂತಹ ಒಂದು ಯೋಜನೆ ಅಡಿಯಲ್ಲಿ 349ನೇ ಕೆರೆ ಇದಾಗಿರುತ್ತದೆ. ಕೆರೆ ಅಭಿವೃದ್ಧಿ ಮಾಡುವಂತಹ ನಿಟ್ಟಿನಲ್ಲಿ ಇವರ ಶ್ರಮ ಇದೆ. ಬನ್ನಿ ಅವರನ್ನು ಕೇಳೋಣ. ಸರ್, ಇದು ನಮ್ಮೂರ ನಮ್ಮ ಕೆರೆ ಅನ್ನುವಂತಹ ಒಂದು ಕಾರ್ಯಕ್ರಮ ಮಾಡಿದ್ದೀರಾ, ದೊಡ್ಡದಾಗಿ ಅಂದರೆ ಕೆರೆ ಅಭಿವೃದ್ಧಿ ಮಾಡಿದ್ದೀರಾ, ಯಾವ ರೀತಿ ಇದರ ಸರ್ಕಾರದಿಂದ ಜೊತೆಗೆ ಸಂಘ ಸಂಸ್ಥೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮ ಅಭಿವೃದ್ಧಿ ಈ ಒಂದು ಸಂಘದಿಂದ ಯಾವ ರೀತಿ ನಿಮಗೆ ಸ್ಪಂದಿಸಿದ್ರು ಸರ್? ಮೇಡಮ್, ಅಂದರೆ ಇದು ಶತಮಾನಗಳಿಂದ ತುಂಬಿದಂಥ ಒಂದು ಶಿಲ್ಟ್ ತುಂಬಿದಂಥ ಕೆರೆ, 100 ವರ್ಷಗಳಿಂದ ತುಂಬಿಕೊಂಡಿದ್ದಂಥ ಒಂದು ಕೆರೆನೇ ಇಲ್ವ ಅನ್ನೋ ಮಟ್ಟಕ್ಕೆ ಬಂದುಬಿಟ್ಟಿತ್ತು. ಇದನ್ನು ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅವರ ಕನಸಿನ ಕೂಸಿದ್ದು. ನಮ್ಮೂರು ನಮ್ಮ ಕೆರೆ ಅನ್ನೋ ಕಾನ್ಸೆಪ್ಟ್ನೊಳಗೆ ಎಲ್ಲ ರಾಜ್ಯದಾಗ ಎಲ್ಲ ಕಡೆಯೂ ಮಾಡ್ತಾ ಇರೋದನ್ನು ನಾನು ಓದ್ತಿದ್ದೆ.
ಸರ್ಕಾರದಿಂದ ಒಂದು ರೂಪಾಯಿನೂ ಇದಕ್ಕೆ ಅನುದಾನ ಕೊಟ್ಟಿಲ್ಲ ಇನ್ನ ಸುಳ್ಳು ತಕ್ಸಿದೀವಿ ಅಂತ ಸುಳ್ಳು ಬರ್ಕೊಂಡು ದುಡ್ಡು ತಿಂದವರು ಹಿಂದೆ ಅಲ್ಲ ಇದಕ್ಕೆ ಒಂದು ರೂಪಾಯಿ ಏನು ಸರ್ಕಾರದಿಂದಲ್ಲ ಇದರನ್ನ ನಮ್ಮೂರು ನಮ್ಮ ಕೆರೆ ಅನ್ನೋ ಕಾನ್ಸೆಪ್ಟ್ನೊಳಗೆ ಇವರು ನಮಗೆ 15 ಲಕ್ಷ ರೂಪಾಯಿ ಅನುದಾನ ಕೊಟ್ಟರು ಅಂದ್ರೆ ಕೊಟ್ಟರು ನಮ್ಮ ಕೈ ಕೊಡಲಿಲ್ಲ ಅವರೇ ಇಲ್ಲಿದ್ದು ಒಬ್ಬ ಇಂಜಿನಿಯರ್ ಬಿಟ್ಟು ದಿನ ದೈನಂದಿನ ಬೆಳಗ್ಗೆ 8 ಗಂಟೆಗೆ ಜೆ ಸಿ ಬಿ ಇಟಾಚಿ ಸ್ಟಾರ್ಟ್ ಮಾಡೋರು ಆಪ್ ಮಾಡ್ತೀವಿ ಪೂರ್ಣ ನಮ್ಮ ಅಪೂರ್ತಿ ಕಾಸು ಬರ ಜೆ ಸಿ ಬಿ ಇಟಾಚಿಗೆ ಅಷ್ಟೇ ಅದು ಬರೀ ನಮ್ಮ ರೈತರು ಟ್ರ್ಯಾಕ್ಟರ್ಗಳೊಳಗೆ ಇದರಿಂದ ಮಣ್ಣನ್ನು ಫಲವತ್ತಾದ ಮಣ್ಣನ್ನು ಅವರ ಜಮೀನುಗಳಿಗೆ ಹೊಡ್ಕೊಂಡ್ರು ಅವರು ಪುಕಟೆ ಕೆಲವರು ಮಾರ್ಕೊಂಡ್ರು ಹೊಡ್ಕೊಂಡೋಗಿ ಏನೋ ಮಾಡ್ಕೊಳ್ಳಿ ನಮಗೆ 30 ದಿನಗಳ ಕಾಲ 40 ಟ್ರ್ಯಾಕ್ಟರ್ಗಳು ಉಚಿತವಾಗಿ ಕೆಲಸ ಮಾಡಿದೆ ಅದು ದುಡ್ಡು ಲೆಕ್ಕ ಹಾಕಬೇಕಲ್ಲ ಈ 15 ಲಕ್ಷ ಪ್ಲಸ್ ಆ ದುಡ್ಡು ಒಂದು ಟ್ರ್ಯಾಕ್ಟರ್ ದಿನ 3000 ರೂಪಾಯಿ 4 3 12 1 ಲಕ್ಷ 20000 ರೂಪಾಯಿ ದಿನ ಟ್ರ್ಯಾಕ್ಟರ್ ಇರಬೇಕು ಅದೊಂದು 25 ಲಕ್ಷ ರೂಪಾಯಿ ಟ್ರ್ಯಾಕ್ಟರ್ ಬಾಡಿಗೆ ಪ್ಲಸ್ ಇದೊಂದು 35 40 ಲಕ್ಷ ರೂಪಾಯಿಗೆ ಇಡೀ 30 ಎಕರೆ ಕೆರೆ ವಿಸ್ತೀರ್ಣದೊಳಗೆ ಸಂಪೂರ್ಣ 3 ಅಡಿ ಆ ಶಿಲ್ಟನ್ ತೆಗೆದಿದ್ದೀವಿ ಇವತ್ತು ನೀರು ಈ ಕೆರೆ ಒಳಗೆ ಇಷ್ಟೊತ್ತಿಗೆ ಈ ಕಾಲಕ್ಕೆ ನೀರೇ ಇರ್ತಿರಲಿಲ್ಲ ಒಂದು ತೊಟ್ಟಿನಲ್ಲಿ ಕೆರೆ ಅದೇನೇ ಗೊತ್ತಿರಲಿಲ್ಲ ಎಲ್ಲ ಬರ ಜೆಂಡು ಜಾಲಿ ಎಲ್ಲ ಆವರಿಸ್ಕೊಂಡ್ಬಿಟ್ಟಿತ್ತು ಅದನ್ನು ಭಾಳ ಚೆನ್ನಾಗಿ ಮಾಡಿ ಇದೊಂದು ಊರಿಗೆ ನಮ್ಮೂರು ಒಂದಕ್ಕೆ ಅಲ್ಲ ಊರೂರಿಗೆ ಇದು ಕುಡುಬನಹಳ್ಳಿ ಬೈರಾಪುರ ಅರಕೆರೆ ಊರೂರಿಗೆ ಒಂದು ಪವಿತ್ರವಾದಂಥ ಕೆರೆ ಇದು ಬರೀ ಸೀನೀರು ಯಾರು ಬೇಕಾದ್ರೂ ಕುಡಿಬೋದು ಅಂತ ಒಳ್ಳೆ ನೀರು ಇರ್ತಕ್ಕಂಥ ಜಾಗ ಬದಲಲ್ಲ ಈ ಕೆರೆ ನೀರಿನಾಗೆ ಕೂಡ ನಮ್ಮೂರ ನೀರು ಕುಡಿತಿದ್ದೆ ನಾವು ಆದರೆ ಧರ್ಮಸ್ಥಳ ಶ್ರೀಶಕ್ತಿ ಸಂಘ ಇರೋದಲ್ಲ ಈ ಕಾರ್ಯ ಭಾಳ ಅಮೋಘವಾದಂಥ ಕಾರ್ಯ ಈ ಶ್ರೀಶಕ್ತಿ ಗುಂಪುಗಳು ನೂರಾರು ಕಟ್ಟೆಯವರೆ ಅವ್ರಿಗೂ ಭಾಳ ಕೊಟ್ಟವರೆ ಆದರೆ ಈ ಕೆರೆ ಶೀಲ್ಡ್ ತೆಗೆದ್ರೆ ಇಡೀ ಗ್ರಾಮನೇ ಸಂಪೂರ್ಣವಾಗಿ ತೆಗಿಬೋದು ಇದರಿಂದ ಸಾಕಷ್ಟು ಬೆನಿಫಿಟ್ ಏನಂದರೆ ಹಿಂದೆ ಅಂತರ್ಜಲ ಮಟ್ಟ ಇಲ್ಲೇ ನಮ್ಮೂರಿನಾಗೆ 1500 ಅಡಿಗೆ ಹಾಕಿ ಕುಡಿಯೋಕ್ಕೆ ನೀರು ಸಿಕ್ಕಿರಲಿಲ್ಲ ಇವತ್ತು 150 200 ಅಡಿ ಒಳಗೆ ಅಂತರ್ಜಲ ಗಂಗೆ ಮೇಲ್ಕ್ ಬಂದಿದೆ ಇದು ಬಾತ್ ಆಕಾಂಕ್ಷ ಅಂತ ಯೋಜನೆ ಶ್ರೀಮತಿ ಶ್ರೀ ವೀರೇಂದ್ರ ಹೆಗ್ಗಡೆ ಹಾಗೂ ರತ್ನಮ್ಮ ಹೆಗ್ಗಡೆಯವರ ಮಾರ್ಗದರ್ಶನದೊಳಗೆ ಈ ಒಂದು ಕಾನ್ಸೆಪ್ಟ್ ಏನು ಮಾಡ್ಯಾವರಲ್ಲ ಈ ಪುಣ್ಯ ಮಂಜುನಾಥ ಸ್ವಾಮಿ ಅವ್ರಿಗೆ ಇನ್ನೂ 100 ವರ್ಷ ಕಾಲ ಬಾಳತಕ್ಕಂಥ ಒಂದು ಆಯುಷನ್ನು ಕೊಡಲಿ ಇನ್ನೂ ಇಂಥ 349 ಕೆರೆ ನಮ್ಮದು ಈಗ ನಮ್ಮ ಕೆರೆ ಆದಮೇಲೆ ಆಗಿರೋದು ಒಟ್ಟು 465 ಕೆರೆ ಆಗಿವೆ ಈಗ ವರ್ಷಕ್ಕೊಂದು 50-50 ಕೆರೆ ಮಾಡಿದ್ರೆ ಇಡೀ ರಾಜ್ಯನ ರಾಮರಾಜ್ಯ ಮಾಡ್ಬೋದು ಈ ಯೋಜನೆ ಒಳಗೆ ಯಾವುದೇ ಅವ್ರ ಕೆರೆ ಇರಲಿ ಅವ್ರು ಮಾಡ್ಕೊಂಡು ಹೋಗ್ತಾರೆ ಅದಕ್ಕೆ ನೆನೆ ಈ ಒಂದು ಘನ ಕಾರ್ಯ ಒಂದು ಸರ್ಕಾರವೂ ಮಾಡೋಕ್ಕಾಗಲ್ಲ ಇದು ಮಾಡಿರಲಿಲ್ಲ 100 ಮಾಡಲೂ ಇಲ್ಲ ಆದರೆ ನಂದು ಶ್ರಮ ಅಷ್ಟೇ ಇದರೊಳಗೆ ನನ್ನ ಶ್ರಮ ಮತ್ತು ಮಾರ್ಗದರ್ಶನೊಳಗೆ ಮಾಡಿರೋ ಆ ಕೆರೆ ಸಮಿತಿಗೆ ನನ್ನ ಅಧ್ಯಕ್ಷನ ಮಾಡಿ ಇವತ್ತಿಗೂ ನಾನು ಅಧ್ಯಕ್ಷ ಅಂತ ಈಗೂ ತಾನೇ ಮಾತಾಡ್ತಿದ್ದೆ ಮೇಡಮೇ ಮಾಡಿದ್ದು ಭಾಳ ವಿಶ್ವಾಸ ಸಿಗ್ತಿದ್ದು ಭಾಳ ಗೌರವ ಸಿಕ್ತು ಮತ್ತು ಅವರು ಹೆಗ್ಡೆಯವ್ರ ತಂಬರ್ ಕರೆದು ನಾವು 7ನೇ ತಾರೀಕು 7-11 ಈ ಒಂದು ಕೆರೆಯನ್ನು ನಮಗೆ ಕೊಟ್ಟಿದ್ದರು ಪಂಚಾಯತಿಯಿಂದ ಅದನ್ನು ಅವ್ರಿಗೆ ಹಸ್ತಾಂತರ ಮಾಡಿದ್ದೀವಿ ಆ ಕೆರೆನ ಅವ್ರಿಗೆ ಹಸ್ತಾಂತರ ಮಾಡಿ ಇದನ್ನು ವಾಪಸ್ ಕೊಟ್ಟಿದ್ದೀವಿ ಆದರೆ ಈಗೂ ಇದನ್ನು ಬಿಟ್ಟಿಲ್ಲ ಸುಮಾರು ನೋಡ್ಬೋದು ನೀವು ನಾನು ರಸ್ತೆ 2 ಇಕ್ಕಲ್ನೊಳಗೂ ಎಲ್ಲ ಹಣ್ಣಿನ ಗಿಡಗಳು ಹಾಕಿದ್ದೀನಿ ನನಗಲ್ಲ ಆ ಗಿಡಗಳು ಪೂರ್ತಿ ನೋಡಿ ಇದು ಮೆಕಡೋನಿಯಾ ಅಂತ ಒಳ್ಳೆ ವಾಲ್ನಟ್ ಗಿಡ ಇದು ಚೆನ್ನಾಗಿ ಗೊತ್ತಾ ಇಮ್ಮನಿಗೆ ಇಂಥ ಗಿಡಗಳು ಒಳ್ಳೊಳ್ಳೆ ಬೆಲೆ ಬಾಳಂತ ಬೆಳೆನ ದೇವನಹಳ್ಳಿ ನರ್ಸರಿಯಿಂದ ತಂದು ಹಾಕಿ ನಾವು ಮಾಡಿದ್ದೀವಿ ನೀವೇ ಖರ್ಚು ಹಾಕಿ ನಾವೇ ಇವಾಗ ನೀರು ಹಾಕೋರು ನಾವೇ ಇದಕ್ಕೆ ಆ ಬೈರಂಡ ನಾವೇ ಹಾಕ್ಬೇಕು ನೋಡಿ ಅಯ್ಯಪ್ಪಂದು ತಗೊಂಡವ್ರು ಅದ್ರ ನಾವು ಹೆಗ್ಡೇರ ಉಣಿರೋಂಥ ಗಿಡ ಸಬ್ಗೆ ಗಿಡ ಅದಕ್ಕೆ ಅದಕ್ಕೊಂದು ಸ್ವಲ್ಪ ಪ್ರೊಟೆಕ್ಷನ್ ಮಾಡಿ ಇವಕ್ಕೂ ನಾನೀಗ ಯಾರು ದಾನಿಗಳಿಂದ ಇದ್ರ ಟ್ರೀ ಗಾರ್ಡ್ ಮಾಡಿಸ್ತೀನಿ ಇದಕ್ಕೆಲ್ಲ ಟ್ರೀ ಗಾರ್ಡ್ 3 ಗಿಡ ಹಾಕಿದ್ದೀನಮ್ಮ ಟ್ರೀ ಗಾರ್ಡ್ ಮಾಡಿಸ್ತೀನಿ ಇದಕ್ಕೆ ಎಲ್ಲ ಹಣ್ಣಿನ ಗಿಡ ಕೆಲಸಕ್ಕೆ ಬರೋದು ಗಿಡ ಒಂದು ನಾನು ಇದು ಫೋಟೋ ಇದ್ರಾಗ ಬಂದದೆ ಪೇಪರಾಗೆ ಇದಕ್ಕೆಲ್ಲ ಸುಮಾರು ಒಂದು 7-8 ಪೇಪರ್ನಾಗ ಬಂದಿದೆ ಇದಕ್ಕೆಲ್ಲ ಬೇವಿನ ಹಿಂಡಿ ಎಲ್ಲ ಹಾಕ್ಸ್ತೀನಿ ನಮ್ಮ ತೋಟ ಮಾಡ್ದಂಗೆ ಮಾಡಿ ನೋಡಿ ಅಲ್ಸೋದು ಈಗ ತೋಟದಾಗ ರೈತನು ಮಾಡೋಕ್ಕಾಗಲ್ಲ ಅಷ್ಟು ನಾಲ್ಕು ನಾವೇ ನೀರು ಹಾಕ್ತೀವಮ್ಮ ಹಾಕ್ಬೇಕು ನಾಳೆ ನಾಳೆ ಹಾಕ್ಬೇಕು ನಾನು ಹೇಳೋದು ಏನು ಕೇಳ್ತೀನಿ ಅಂದರೆ ಈಗ ನಿಮ್ಮ ಎಲ್ಲೆಲ್ಲ ಜಾಗಗಳು ಅವ್ರು ರೈತರು ಅಟ್ಲೀಸ್ಟ್ ಊರಿನಾಗ ಅವ್ರ ಮನೆ ತಾವನೇ ಅಡ್ಡಾಡಿ ಬಳ್ಕೊಳ್ರಿ ಅಂತ ಬಡ್ಕಂತಾನೆ ಇದ್ದೀನಿ ಮಾಡಲ್ಲ ನಾನು ನೀರು ಕಂಡಂಗೆ ಆ ಸೋಸಿಗಳು ಬೇಕಾದ್ರೆ ಉಚಿತವಾಗಿ ಕೊಡಿಸ್ತೀನಿ ಅಂತ ಹೇಳಿದ್ದೀನಿ ಮಾಡಲ್ಲ ಏನು ಮಾಡೋಣ ಹೇಳು ನೋಡೋದು ಗೋಡಂಬಿ ಅದು ವಾಲ್ನೆಟ್ಟಪ್ಪ ಅದು ನಿನ್ಗೆ ಗೊತ್ತದೇ ಇಲ್ಲ ಕಡೆ ಮೆಕಡೋನಿ ಅಂತ ಮೇಡಮ್ ನೋಡೋರು ಅಲ್ಲಿ ನರ್ಸರಿ ನೀನು ಬಂದಿದ್ದೇನೆ ಅವತ್ತು ಒಂದೇ ತಗೊಂಡ ನೋಡು ಮಾವು ಹಲಸು ಜಮ್ದೇರಳೆ ಪನ್ನೇರಳೆ ಎಲ್ಲ ಗಿಡಗಳು ಹಾಕಿದ್ದೀನಮ್ಮ ಭಾಳ ಚೆನ್ನಾಗಿ ಬೆಳೆದು ಅಲ್ಲಂತೂ ಮರಗಳೇ ಹಾಕ್ಬಿಟ್ಟವ ಅವೆಲ್ಲ ಇದೆ ಇನ್ನೊಂದು ವರ್ಷ ಕಳೆದು ಇನ್ನಾಗೋಯ್ತಿದ್ದೆ ಅದು ಇನ್ನೊಂದು ನೋಡು ನೋಡೋ ಗಿಡದೊಳಗೆ ಒಂದು ಗಿಡ ನಷ್ಟು ಹೋಗಿಲ್ಲ ನಾ ಯಾಕೆ ನೀರು ನಾಳೆ ಅದೇ ನಿಮ್ಮ ಯಾವುದು ಯಾರಪ್ಪ ಧರ್ಮಸ್ಥಳದ ಭತ್ತ ಹಾಕ್ತಂತ ಹೇಳಿ ಯಾವ ಮಾಡ್ಬಿಟ್ಟು ನಿನ್ನೆ ನಾವು ಅಭಿವೃದ್ಧಿ ಪಡಿಸಿದ್ರು ಕೆರೆನ ಆ ಅಭಿವೃದ್ಧಿ ಪಡಿಸೋಷ್ಟೊತ್ತಿಗೆ ಒಳ್ಳೆ ಮಳೆ ಬಂದಂಥ ಸಂದರ್ಭದೊಳಗೆ ಇವರನ್ನೇ ಸಣ್ಣ ಸಣ್ಣ ಮೀನು ಮರಿ ತಂದು ಬಿಟ್ಕೊಂಡಿದ್ರು ಇವತ್ತೆಲ್ಲ ಸುಮಾರು 1-1.5 ಕೆಜಿ 2 ಕೆಜಿವರೆಗೂ ಆ ಮೀನುಗಳು ದಪ್ಪ ಆಗಿವೆ ಈ ನೀರೇನು ಈ ಸರಿ ಬೇಗ ಮುಗಿಯಲ್ಲ ತಿರುಗಿ ಮಳೆ ಬರೋವರೆಗೂ ನೀರು ಇರ್ತದೆ ಹಂಗಾಗಿ ಇವರು ಪಂಚಾಯತಿ ವತಿಯಿಂದ ಆಕ್ಷನ್ ಮಾಡಿದಾಗ ಅವ್ರ ಕಡೆಯಿಂದ ತಗೊಂಡವ್ರು ಇವರು ಹಿಡಿದುಬಿಟ್ಟು ಇಲ್ಲಿ ತೆಗೆದು ಈ ಭಾನುವಾರ ಮತ್ತು ಮಂಗಳವಾರ ಮಾತ್ರ ಹಿಡಿತಾರೆ ಇಲ್ಲದೇ ಮಾಡ್ತಾರೆ ಮತ್ತು ಶುಚಿತ್ವವನ್ನು ಮಾಡಿಕೊಡ್ತಾರೆ ಏನು ಕೆಜಿಗೆ 10-20 ರೂಪಾಯಿ ತಗೊಂಡು ಅದಕ್ಕೆ ಮಾಡಿಕೊಡ್ತಾರೆ ಭಾಳ ಕಡಿಮೆ ಬೆಲೆ ಒಳಗೆ ಬೇರೆ ವರ್ಷದೊಳಗೆ 300-250 ರೂಪಾಯಿ ಮೀನು ಮಾರೋರು
ಎಲ್ಲ ಕೆರೆಗಳಿಗೂ ನೀರಿರೋದ್ರಿಂದ ಎಲ್ಲ ಕಡೆನೂ ಮೀನು ಯಥೇಚ್ಛವಾಗಿ ಸಿಕ್ಕೋದ್ರಿಂದ ಇವರು 150 ರೂಪಾಯಿ ಕೆ ಜಿ ಹೆಂಗೆ ಮಾರ್ಯವ್ರೆ ಇವ್ರನ್ನೂ ಭಾಳ ಕಷ್ಟ ಅದೇ. ಒಂದ್ಸಾರಿ ಮೀನು ಹಿಡಿಬೇಕಂದ್ರೆ 4 ಜನಕ್ಕೆ 500 ರಿಂದ 800 ರೂಪಾಯಿ ಕೂಲಿ ಕೊಡಬೇಕು, ಆ ಕ್ಲೀನ್ ಮಾಡೋರು ದುಡ್ಡು ಕೊಡಬೇಕು, ಇವ್ರನ್ನೂ ಭಾಳ ಸಮಸ್ಯೆ ಅದೇ. ಎಷ್ಟು ಲಾಭ ಬರ್ತದೋ ಅಷ್ಟು ಅವ್ರಿಗೂ ಖರ್ಚು ಅದೇ. ಈಗ ಬೈರಣ್ಣ ಹೇಳಿದ 40,000 ಕೆರೆ ತಗೊಂಡಾರ ಅಂತ, ಇದೆಲ್ಲ ಟೋಟಲ್ ಆಗಿ ಲೆಕ್ಕ ಹಾಕೋಷ್ಟಕ್ಕೆ 1 ಲಕ್ಷ ರೂಪಾಯಿ ಬರ್ತದೆ ಇವ್ರಿಗೂ. ಅದ್ರ ಮೇಲೆ 40,000 ಸಿಕ್ಬೋದಲ್ಲ ರಮೇಶ್, 100 ಪೂರ ಸಿಗ್ತದಾ? ಈಗ ಅಡಿಕೆ ಕಾಯಿ ತಗೊಂಡವ್ರೆ ಏ ಅವ್ರ ಕಣ್ಣೀರ್ ಕತೆ ಹೇಳ್ಬಾರ್ದು, ಕಾಸು ಕೊಡಕ್ ಬರಕಾಗಿ ನಾಳೆ ಬರ್ತಾರೆ, ಒಂದ್ ಆಳು ಸಿಗ್ತಾ ಇಲ್ಲ ಅಂತ ಕಾಯಿ ಕೇಳಕ್ಕೆ ಇಬ್ರು ನೀನು ಹೇಳ್ತಾರೆ. ಬಹಳ ಕಷ್ಟ ಇವತ್ತು ಲೇಬರ್ ಇರೋದ್ರಿಂದ, ಆದ್ರೂ ನಾನು ಅಯ್ಯಪ್ಪ ತಗೊಂಡು ತಿಡ್ತಾನಿಂದ ಮಾಡ್ತಾವ್ರೆ. ಇದ್ರೊಳಗೆ ಬೇರೆ ಕೆರೆಗಳು ಭಾಳ ಕಳ್ತಾನಗಳೆಲ್ಲ ಆತ ಇರ್ತಾವೆ. ಇಲ್ಲಿ ನಮ್ಮಲ್ಲಿ ಕಳ್ತಾನೆ ಕಡಿಮೆ, ಏನ್ ಮಾಡಿದ್ರು ಇವ್ರ ಊರವರೇ ಕಳ್ತಾರ ಮಾಡ್ಬೇಕಷ್ಟೇ. ಓಪನ್ ಹೇಳ್ತಿ ಕೇಳ, ಕಸ್ಬಿಲ್ಲ ಯಾವ ನಾನು ಹೇಳೋದು ಅರ್ಥ ಮಾಡ್ಕೊಂಡ್ಬಿಡ್ತೇನೆ. ನಮ್ಮೂರಲ್ಲಿ ಹೆಸರು ಕಟ್ತಾರೆ ಅದೇ ಬೈರಪ್ಪ ನಮ್ಮೂರಲ್ಲಿ ಅದೇ. ನಾ ಯಾರ ನೀನ್ ಹೇಳ ಮೀನು ಹಿಡಿದೇ ಇಲ್ಲ ಬೇರೆ ಕಡೆ ನಮ್ಮ ಬೋಟ್ನಾಗ ಹೋಗ್ಬೇಕು ನೋಡ್ರಿ, ಪೂರ್ತಿ ಕೆರೆ ತುಂಬಾ ಅಳ್ದು ಬಿಡ್ತಾರ ಅದ್ರನ್ನ. ಬೆಳಿಗ್ಗೆ 5 ಗಂಟೆಗೆ ಬಂದು ತೆಗೆದು ಆ ಚಳಿ ಒಳಗೆಲ್ಲ ಹಿಂಗಡಿಸಿ ಒಂದ್ರಾಗೆ ಜೀವನ ಮಾಡೋಕ್ಕಾಗಲ್ಲ. ಒಂದೇ ಬೆಳೆ ಮಾಡಿ ಜೋಳ ಬೆಳೆದ್ಬಿಟ್ಟು ಜೀವನ ಮಾಡೋಕ್ಕಾಗಲ್ಲ. ಕುರಿನೂ ಬೇಕೇನ ಸಾಕಾಣೆ ಮಾಡಿ ಬದುಕೋದ್ರಾಯ್ತು. ಹಂಗೆ ಇವನು ಮೈನ್ ಪೇಂಟರ್, ಅದ ಜೊತೆ ಉಪವಾಸ ಮಾಡ್ಕೊಂಡು ಮೀನುಗಾರಿಕೆ ಮಾಡೋಣ, ಭಾಳ ಒಳ್ಳೇದಲ್ಲ ಬದುಕಲಿ. ಯಾರೋ ಬಂದು ನಮ್ಮೂರ್ತ ಬದುಕೋದಕ್ಕೆ ಬದಲು ನಮ್ಮೂರಿಂದ ಬದುಕಿರೋ ಒಳ್ಳೇದಲ್ವಾ? ಒಳ್ಳೆ ಲಾಭ ಅಂತ ಅದೇ ಅದರೊಳಗೆ. ಇವನಿಗೆ ಇನ್ನೊಂದು ಏನಂದ್ರೆ ಮೇಂಟೆನೆನ್ಸ್ ಏನಂದ್ರೆ ಮೇವು ಹಾಕಿಲ್ಲ, ಅದೇನು ಗೊತ್ತಿಲ್ಲ, ಏನು ಯಥೇಚ್ಛ ಹಾಕಿಲ್ಲ. ಇರ್ತಕ್ಕಂಥ ಬೆಳೆಸ ಒಳ್ಳೆ ಮೀನು. ಆಮೇಲೆ ಇನ್ನೊಂದಮ್ಮ ಇದಕ್ಕೆ ಯಾವುದೇ, ಆಮೇಲೆ ಈ ನೀರು ಎಲ್ಲೂ ಮಾಲಿನ್ಯ ಆಗಿಲ್ಲ, ಇದಕ್ಕೆ ಯಾವುದೇ ಕೊಳಚೆ ನೀರು 1 ಲೀಟರ್ ನೀರು ಇದ್ರೊಳಗೆ ಬರಲ್ಲ, ಪರಿಶುದ್ಧವಾದ ಮೀನು. ಈ ಟೇಸ್ಟ್ ಬೇರೆ ಕಾಕೊಳ ಕೆರೆಗೆ ಬರಲ್ಲ, ಕಾಕೊಳ ಕೆರೆಗೆ 5 ಕೆಜಿ ಮೀನವೇ ಕೊಳಚೆ. ಒಂದ್ಸಾರಿ ಅಶುದ್ಧ ಆಯ್ತು ನೀರು ಅಂದ್ರೆ ಅಲ್ಲಯ್ಯೋ, ಒಂದ್ಸಾರಿ ನೀರು ಅಶುದ್ಧ ಆಯ್ತು ಅಂದ್ರೆ ಶುದ್ಧ ಮಾಡೋಕ್ಕಾಗಲ್ಲ. ಇದು ಪೂರ್ತಿ ಕುಡಿಯೋ ನೀರು ಇದ್ದಂಗೆ, ಅದು ಒಳ್ಳೆ ಮೀನು, ಒಳ್ಳೆ ಉತ್ಕೃಷ್ಟವಾದ ಮೀನು ಮಾಡ್ತಾರೆ. ಧನ್ಯವಾದ. ನಮ್ಮ ಮೀನಿನ ಬಗ್ಗೆ ಮಾಡ್ಕೊಂಡಿದ್ಕೂ ರೈತರು ಗೊತ್ತಾಗಲಿಲ್ಲ ಲಾಭ ಅದೇ ಅಂತ. ಕೃಷಿ ಹೊಂಡಗಳು ಮಾಡ್ಕೊಂಡು ಅದ್ರಾಗೆ ಸಾಕ್ಬೋದಲ್ಲ ಅವ್ರು. ನಮ್ಮೂರು ಟಿವಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.